ಹಲೋ ಎವ್ರಿವನ್, ವೆಲ್ಕಮ್ ಟು ದ ಚಾನಲ್ಗೆ ಫಸ್ಟ್ ಟೈಮ್ ಬಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ KCET ಸೀರೀಸ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಫಸ್ಟ್ ಮಾಡರ್ನ್ ಫಿಸಿಕ್ಸ್ ಕವರ್ ಮಾಡ್ತೀನಿ, ತುಂಬ ಸ್ಕೋರಿಂಗ್ ಇದೆ ಮತ್ತು ಡೈರೆಕ್ಟ್ ಫಾರ್ಮುಲಾ ಬೇಸ್ ಕ್ವಶನ್ಸ್ ಬರ್ತವೆ. ಸೊ ಈಗ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಮಾಡ್ತೀನಿ, KCET ಎಲ್ಲ ಸಾಲ್ವ್ ಮಾಡಿಸ್ತೀನಿ ಮತ್ತು ನೀಟ್ ನಾಳೆ ಬರುತ್ತೆ ವಿಡಿಯೋ, ಅವ್ರು ಇವತ್ತೇ ಬರುತ್ತೆ, ಅದು ಕೂಡ ಮಾಡಿಸ್ತೀನಿ. ಸೊ ಸಿನಾಪ್ಸಿಸ್ ವಿಡಿಯೋ ಯಾರು ಇನ್ನೂ ನೋಡಿಲ್ಲ ಮಾಡರ್ನ್ ಫಿಸಿಕ್ಸ್ ಪ್ಲೀಸ್ ನೋಡಿ. ಸೊ ಫಸ್ಟ್ ಕ್ವಶನ್ ನೋಡಿ, 2015 ಇದೆ. ಸೊ 48 ಕ್ವಶನ್ ನಂಬರ್ ನೋಡಿ, ಸ್ಕ್ರೀನ್ ಮೇಲೆ ಕಾಣಿಸ್ತಿರ್ಬೋದು. ಫೈಂಡ್ ದಿ ಡಿ ಬ್ರೋಗ್ಲಿ ವೇವ್ಲೆಂತ್ ಆಫ್ ಎನ್ ಎಲೆಕ್ಟ್ರಾನ್ ವಿತ್ ಕೈನೆಟಿಕ್ ಎನರ್ಜಿ 120 ಎಲೆಕ್ಟ್ರಾನ್ ವೋಲ್ಟ್. ಸೊ ಕೈನೆಟಿಕ್ ಎನರ್ಜಿ ಇಸ್ ಈಕ್ವಲ್ಸ್ ಟು 120 ಎಲೆಕ್ಟ್ರಾನ್ ವೋಲ್ಟ್ ಅಂತ ಕೊಟ್ಟಿದ್ದಾರೆ ಅವರು. ಸೊ ಡಿ ಬ್ರೋಗ್ಲಿ ವೇವ್ಲೆಂತ್ ಆಫ್ ಎನ್ ಎಲೆಕ್ಟ್ರಾನ್ ಒಂದು ಶಾರ್ಟ್ಕಟ್ ಫಾರ್ಮುಲಾ ಇದೆ, ಸಿನಾಪ್ಸಿಸ್ ವೀಡಿಯೋದಲ್ಲಿ ಕವರ್ ಮಾಡಿದ್ದೀನಿ. ಸೊ ಸಿನಾಪ್ಸಿಸ್ ಯಾರು ನೋಡಿಲ್ಲ ವಿಡಿಯೋ ಅದು ನೋಡಿ ಪ್ಲೀಸ್, ತುಂಬ ಹೆಲ್ಪ್ ಆಗುತ್ತೆ. ಸೊ ಶಾರ್ಟ್ಕಟ್ ಫಾರ್ಮುಲಾ 12.27 ಡಿವೈಡೆಡ್ ಬೈ √v ಆಂಗ್ಸ್ಟ್ರಮ್ಸ್. ಸೊ ಇದು ಫಾರ್ಮುಲಾ ಇದೆ. ಸೊ ಇದೇ ಫಾರ್ಮುಲಾ ಮೇಲೆ 2020 ನೀಟಲ್ಲಿ ಒಂದು ಕ್ವಶನ್ ಬಂದಿತ್ತು, ಸೇಮ್ ಆ್ಯಸ್ ಇಟ್ ಈಸ್ ಇದೇ ಥರ √v ಕೊಟ್ಟಿದ್ದರು, ಲ್ಯಾಂಬ್ಡಾ ಫೈಂಡ್ ಮಾಡಿ ಅಂತ ಹೇಳಿದರು ಕ್ವಶನ್. ಸೊ ಈಗ ನೀವು ಮತ್ತೆ ಸಿನಾಪ್ಸಿಸಲ್ಲಿ ಕವರ್ ಮಾಡಿದ್ದೀನಿ ಇದು ಪಾಯಿಂಟ್ ಕೂಡ. ವೆನ್ ಕೈನೆಟಿಕ್ ಎನರ್ಜಿ ಈಸ್ ಈಕ್ವಲ್ಸ್ ಟು ಸಮಥಿಂಗ್, ಸಮ್ ವ್ಯಾಲ್ಯೂ, ಸಮ್ ಎಲೆಕ್ಟ್ರಾನ್ ವೋಲ್ಟ್, ದೆನ್ ಪೊಟೆನ್ಷಿಯಲ್ ಡಿಫ್ರೆನ್ಸ್ ವಿಲ್ ಬಿ ಸೇಮ್ ವ್ಯಾಲ್ಯೂ ಆಫ್ ವೋಲ್ಟೇಜ್. ಎಕ್ಸಾಂಪಲ್, ಕೈನೆಟಿಕ್ ಎನರ್ಜಿ 2 ಎಲೆಕ್ಟ್ರಾನ್ ವೋಲ್ಟ್ ಇದ್ದರೆ ವೋಲ್ಟೇಜ್ 2 ವೋಲ್ಟ್ ಆಗುತ್ತೆ. ಆರ್ ವೋಲ್ಟೇಜ್ 4 ವೋಲ್ಟ್ ಇದ್ದರೆ ಕೈನೆಟಿಕ್ ಎನರ್ಜಿ 4 ಎಲೆಕ್ಟ್ರಾನ್ ವೋಲ್ಟ್ ಆಗುತ್ತೆ. ಸೊ ಇದು ಕನ್ಸೆಪ್ಟ್ ಯೂಸ್ ಮಾಡಬೇಕು. ಸೊ ಇದು ಕನ್ಸೆಪ್ಟ್ ಯೂಸ್ ಮಾಡಿದ್ರೆ 12.27 ಡಿವೈಡೆಡ್ ಬೈ √v ಏನಾಗುತ್ತೆ 120 ಆಗುತ್ತೆ. ಇದು ಆಂಗ್ಸ್ಟ್ರಮ್. ಸೊ 12.27 ಡಿವೈಡೆಡ್ ಬೈ 120ಗೆ ನಾವು ಅಪ್ರಾಕ್ಸಿಮೇಟ್, ಇದು ಅಪ್ರಾಕ್ಸ್ ಯೂಸ್ ಮಾಡಬೇಕು. ಈಗ ಥೇರಿ ಯೂಸ್ ಮಾಡ್ತಿಲ್ಲ ನಾವು, ಥೇರಿ ಸಲುವಾಗಿ ಮಾಡ್ತಿಲ್ಲ. ಸೊ ಕ್ಯಾಲ್ಕುಲೇಷನ್ ಸ್ಪೀಡಾಗಿ ಮಾಡಬೇಕು. ನೀವು ಕಾಂಪಿಟೇಟಿವ್ ಪಾರ್ಟ್ ಬಂದಿದ್ದೀನಿ ಈಗ. ಸೊ 120ಗೆ ನಾವು 121 ತೊಗೋಬೋದು, √121 11 ಆಗುತ್ತೆ, 11 ಆಗುತ್ತೆ. ಸೊ ಇಲ್ಲಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ 1.1 ಸಮಥಿಂಗ್ ಬರುತ್ತೆ. ಈಗ 1.1 ಅಂದರೆ ಇದು ಆಂಗ್ಸ್ಟ್ರಮ್ ಇದೆ, ಆಪ್ಷನ್ಸ್ ಪಿಕೋಮೀಟರ್ದಲ್ಲಿದೆ. ಸೊ 1.1 ಎರಡು 1 ಯಾವುದು ಆಪ್ಷನಲ್ಲಿದ್ದಾವೆ, ಥರ್ಡ್ ಆಪ್ಷನ್ ಒಂದೇ ಇದೆ. ಸೊ 112 ಪಿಕೋಮೀಟರ್ ಇಸ್ ದಿ ರೈಟ್ ಆನ್ಸರ್. ಸೊ ನೆಕ್ಸ್ಟ್ ಕ್ವಶನ್ ನೋಡಿ. ಸೊ 2016 ಬಂದಿದೆ ಇದು ಕ್ವಶನ್. ಸೊ ಗ್ರಾಫ್ ಕ್ವಶನ್ ಇದೆ. ಸೊ ಗ್ರಾಫ್ ಕ್ವಶನ್ ಸಲುವಾಗಿ NCERT ಪ್ಲೀಸ್ ಯೂಸ್ ಮಾಡಿ. ಗ್ರಾಫ್ ಕ್ವಶನ್ಸಲ್ಲಿ ಡೈರೆಕ್ಟ್ ಗ್ರಾಫ್ ಕೇಳಿದ್ದಾರೆ, NCERT ರೆಫರ್ ಮಾಡಿ. 2016 ಎಲ್ಲ ಇಯರಲ್ಲಿ ಗ್ರಾಫ್ ಕ್ವಶನ್ ಡೈರೆಕ್ಟ್ NCERT ಬೇಸ್ಡ್ ಇದೆ. ಸೊ 51 ಕ್ವಶನ್ ನಂಬರ್ ಡೈರೆಕ್ಟ್ NCERTಯಲ್ಲಿ ಸಿಗುತ್ತೆ ನಿಮಗೆ. ಸೊ 52 ಕ್ವಶನ್ ನೋಡಿ. ದ ಡಿ ಬ್ರೋಗ್ಲಿ ವೇವ್ಲೆಂತ್ ಆಫ್ ಎನ್ ಎಲೆಕ್ಟ್ರಾನ್ ಎಕ್ಸಲ್ರೇಟೆಡ್ ಟು ಪೊಟೆನ್ಷಿಯಲ್ ಆಫ್ 400 ವೋಲ್ಟ್ ಈಸ್ ಅಪ್ರಾಕ್ಸಿಮೇಟ್ಲಿ ಸೇಮ್ ಆ್ಯಸ್ ಇಟ್ ಈಸ್ ಇದ್ದೇ ಫಾರ್ಮುಲಾ. ಡಿ ಬ್ರೋಗ್ಲಿ ವೇವ್ಲೆಂತ್ ಆಫ್ ಎನ್ ಎಲೆಕ್ಟ್ರಾನ್. ಸೊ ಫಾರ್ಮುಲಾ 12.27 ಡಿವೈಡೆಡ್ ಬೈ √v. ವಿ ವ್ಯಾಲ್ಯೂ ಕೊಟ್ಟಿದ್ದಾರೆ 12.27 ಡಿವೈಡೆಡ್ ಬೈ √400. ಸೇಮ್ ಫಾರ್ಮುಲಾ ಮೇಲೆ ನೀಟಲ್ಲಿ 2020 ಕ್ವಶನ್ ಬಂದಿತ್ತು, ಈಗ KCET ಕೂಡ ಸೇಮ್ ಬಂದಿದೆ. ಸೊ 12.27 ಡಿವೈಡೆಡ್ ಬೈ 20 ಆಗುತ್ತೆ. ಸೊ ಎಷ್ಟು ಬರುತ್ತೆ ನೋಡಿ, ಕ್ಯಾಲ್ಕುಲೇಟ್ ಮಾಡಿ. ಸೊ 6 ಪಾಯಿಂಟ್ ಸಮಥಿಂಗ್. ಸೊ 6 ಆಪ್ಷನ್ ಇರೋದು ಒಂದೇ, ಫೋರ್ತ್ ಆಪ್ಷನ್. ಸೊ ಫೋರ್ತ್ ಆಪ್ಷನ್ ಇಸ್ ದಿ ರೈಟ್ ಆನ್ಸರ್. ಈಗ ಅಪ್ರಾಕ್ಸಿಮೇಟ್ 2 ಅಂತ 2 6 ತೊಗೊಂಡ್ರೇನು 6 ಒಂದೇ ಆಪ್ಷನಲ್ಲಿದೆ, ಫೋರ್ತ್ ಆಪ್ಷನ್ ಇಸ್ ದಿ ರೈಟ್ ಆನ್ಸರ್. ಸೊ ಕ್ಯಾಲ್ಕುಲೇಷನ್ಸ್ ಕ್ವಿಕ್ಕಾಗಿ ಮಾಡಬೇಕು ನೀವು. ಸೊ ಇದು ಕೂಡ 2016 ಪಾರ್ಟ್ ಇದೆ. ಸೊ ನೆಕ್ಸ್ಟ್ 2017 ಕ್ವಶನ್ ನೋಡಿ. ಸೊ 48 ಕ್ವಶನ್ ನಂಬರ್. ಸೊ 48 ಕ್ವಶನ್ ನಂಬರ್ ಗ್ರಾಫ್ ಕ್ವಶನ್ ಇದೆ, NCERT ರೆಫರ್ ಮಾಡ್ಬೋದು ನೀವು. 49 ಕ್ವಶನ್ ನೋಡಿ. ಪಾರ್ಟಿಕಲ್ ಇಸ್ ಡ್ರಾಪ್ ಫ್ರಮ್ ಅ ಹೈಟ್ h, ದಿ ಡಿ ಬ್ರೋಗ್ಲಿ ವೇವ್ಲೆಂತ್. ಸೊ ಡಿ ಬ್ರೋಗ್ಲಿ ಕಾನ್ಸೆಪ್ಟ್ ನೋಡಿ ಎಷ್ಟು ಇಂಪಾರ್ಟೆಂಟ್ ಇದೆ. ಡೈರೆಕ್ಟ್ ಎಲ್ಲ ಕ್ವಶನ್ಸ್ ಆಲ್ಮೋಸ್ಟ್ ಆಲ್ ಡಿ ಬ್ರೋಗ್ಲಿ ಮೇಲೆ ಬಂದಿದ್ದಾವೆ. ಸೊ ಡಿ ಬ್ರೋಗ್ಲಿ ವೇವ್ಲೆಂತ್ ಆಫ್ ಪಾರ್ಟಿಕಲ್ ಡಿಪೆಂಡ್ಸ್ ಆನ್ ಹೈಟ್ ಆ್ಯಸ್. ಸೊ ಹೈಟ್ ಮತ್ತು ಡಿ ಬ್ರೋಗ್ಲಿ ವೇವ್ಲೆಂತ್ ಈಕ್ವೇಷನ್ ಕೇಳಿದ್ದಾರೆ. ಸೊ ವೆಲಾಸಿಟಿದು ಒಂದು ಫಾರ್ಮುಲಾ ಇದೆ. ವಿ ನೋ ದಟ್ ವೆಲಾಸಿಟಿ ಈಸ್ ಈಕ್ವಲ್ ಟು √2gh, ವೆರ್ g is acceleration due to gravity and height, h is height. ಸೊ ಅಕಾರ್ಡಿಂಗ್ ಟು ಡಿ ಬ್ರೋಗ್ಲಿ ವೇವ್ಲೆಂತ್ ಲ್ಯಾಂಬ್ಡಾ ಈಸ್ ಈಕ್ವಲ್ಸ್ ಟು h/mv, ಇದು ಫಾರ್ಮುಲಾ ಇದೆ. ಸೊ h/mv ಜಾಗದಲ್ಲಿ ನಾವು 2gh ಬರಿಬೋದು ಫ್ರಮ್ ದಿಸ್. ಸೊ ಇಲ್ಲಿಂದ ಹೇಳ್ಬೋದು ನಾವು ಲ್ಯಾಂಬ್ಡಾ ಈಸ್ ಇನ್ವರ್ಸ್ಲಿ ಪ್ರೊಪೋರ್ಷನಲ್ ಟು 1/√h, ಎಲ್ಲ ಕಾನ್ಸ್ಟೆಂಟ್ ಇದೆ. ಸೊ ಇದು ಮ್ಯಾಲೆ ಹೋಗುತ್ತೆ, h⁻−1/2 ಆಗುತ್ತೆ. ಸೊ ಫೋರ್ತ್ ಆಪ್ಷನ್ ಇಸ್ ದಿ ರೈಟ್ ಆಪ್ಷನ್. ಸೊ ನೆಕ್ಸ್ಟ್ 2018 ಕ್ವಶನ್. ಸೊ 2018 ಐ ಥಿಂಕ್ ಎಸ್. ಸೊ ಕ್ವಶನ್ ನಂಬರ್ 50 ನೋಡಿ. ಪ್ರೋಟಾನ್ ಆ್ಯಂಡ್ ಅಲ್ಫಾ ಪಾರ್ಟಿಕಲ್. ಪ್ರೋಟಾನ್ ಆ್ಯಂಡ್ ಅಲ್ಫಾ ಪಾರ್ಟಿಕಲ್ ಆರ್ ಎಕ್ಸಲ್ರೇಟೆಡ್ ಟು ಸೇಮ್ ಪೊಟೆನ್ಷಿಯಲ್ ಡಿಫ್ರೆನ್ಸ್ ವಿ. ರೇಷಿಯೋ ಆಫ್ ದ ಡಿ, ಮತ್ತೆ ಡಿ ಬ್ರೋಗ್ಲಿ ವೇವ್ಲೆಂತ್ ಮತ್ತು ಪೊಟೆನ್ಷಿಯಲ್ ಡಿಫ್ರೆನ್ಸ್ ಸೇಮ್ ಕನ್ಸೆಪ್ಟ್. ಸೊ ಲ್ಯಾಂಬ್ಡಾ ಈಸ್ ಈಕ್ವಲ್ಸ್ ಟು h/√2m3v, ಇದು ಫಾರ್ಮುಲಾ ಇದೆ. ಸಿನಾಪ್ಸಿಸ್ ವಿಡಿಯೋ ಪ್ಲೀಸ್ ಯಾರು ನೋಡಿಲ್ಲ ಇನ್ನೂ ನೋಡಿ, ಎಲ್ಲ ಕನ್ಸೆಪ್ಟ್ ಕವರ್ ಮಾಡಿದ್ದೀನಿ. ಸೊ ಲ್ಯಾಂಬ್ಡಾ ಈಸ್ ಈಕ್ವಲ್ಸ್ ಟು h/√2m3v.
ಸೊ ಇಲ್ಲಿಂದ ಎಲ್ಲ ಕಾನ್ಸ್ಟೆಂಟ್ ಇದೆ, ಸೇಮ್ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಅಂತ ಕೊಟ್ಟಿದ್ದಾರೆ ಕ್ವಶನಲ್ಲಿ. ಸೊ ವಿ ಕಾನ್ಸ್ಟೆಂಟ್, ಎಚ್ ಕಾನ್ಸ್ಟೆಂಟ್, ಟು ಕಾನ್ಸ್ಟೆಂಟ್. ಸೊ ಲ್ಯಾಂಬ್ಡಾ ಇಸ್ ಇನ್ವರ್ಸ್ಲಿ ಪ್ರೊಪೋರ್ಷನಲ್ ಟು ರೂಟ್ ಆಫ್ ಎಮ್ ಕ್ಯೂ. ಸೊ ಲ್ಯಾಂಬ್ಡಾ ಆಫ್ ಪ್ರೋಟಾನ್ ಡಿವೈಡೆಡ್ ಬೈ ಲ್ಯಾಂಬ್ಡಾ ಆಫ್ ಅಲ್ಫಾ ಪಾರ್ಟಿಕಲ್ ವಿಚ್ ಇಸ್ ಈಕ್ವಲ್ಸ್ ಟು, ಸೊ ಎಲ್ಲಿಂದ ಹೇಳ್ಬೋದು ನಾವು, ಲ್ಯಾಂಬ್ಡಾ 1 ಬೈ ಲ್ಯಾಂಬ್ಡಾ 2 ಇಸ್ ಈಕ್ವಲ್ಸ್ ಟು ಅಂಡರ್ ರೂಟ್ M2 Q2 ಬೈ M1 Q1. ಸೊ ನಾನು ಲ್ಯಾಂಬ್ಡಾ 1ಗೆ ಲ್ಯಾಂಬ್ಡಾ ಆಫ್ ಪ್ರೋಟಾನ್ ತೊಗೋತೀನಿ, ಕ್ವಶನಲ್ಲಿ ಅದೇ ಕೊಟ್ಟಿದ್ದಾರೆ. ಫಸ್ಟ್ ಲ್ಯಾಂಬ್ಡಾ 2ಗೆ ಲ್ಯಾಂಬ್ಡಾ ಆಫ್ ಅಲ್ಫಾ ತೊಗೋತೀನಿ. ಸೊ ಇಲ್ಲಿಂದ ಹೇಳ್ಬೋದು M2 ಅಂದರೆ, ಸೊ M2 ಅಂದರೆ ಮಾಸ್ ಆಫ್ ಅಲ್ಫಾ ಪಾರ್ಟಿಕಲ್, Q2 ಅಂದರೆ ಚಾರ್ಜ್ ಆಫ್ ಅಲ್ಫಾ ಪಾರ್ಟಿಕಲ್, M1 ಅಂದರೆ ಮಾಸ್ ಆಫ್ ಪ್ರೋಟಾನ್, Q1 ಅಂದರೆ ಚಾರ್ಜ್ ಆಫ್ ಪ್ರೋಟಾನ್. ಸೊ ಇನ್ನೊಂದು ಫಾರ್ಮುಲಾ, ಕಾನ್ಸೆಪ್ಟ್ ನಿಮಗೆ ಗೊತ್ತಿರಬೇಕು. ಮಾಸ್ ಆಫ್ ಅಲ್ಫಾ ಪಾರ್ಟಿಕಲ್ ಈಸ್ 4 ಟೈಮ್ಸ್ ದಿ ಮಾಸ್ ಆಫ್ ಪ್ರೋಟಾನ್, ಮತ್ತು ಚಾರ್ಜ್ ಆಫ್ ಅಲ್ಫಾ ಪಾರ್ಟಿಕಲ್ ಈಸ್ 2 ಟೈಮ್ಸ್ ದಿ ಚಾರ್ಜ್ ಆಫ್ ಪ್ರೋಟಾನ್. ಫ್ರಮ್ ಹಿಯರ್ ವಿ ಕ್ಯಾನ್ ಸಿ ಮಾಸ್ ಆಫ್ ಅಲ್ಫಾ ಪಾರ್ಟಿಕಲ್ ಜಾಗ 4 MP ಬರಿಬೋದು, ಕ್ಯೂ ಅಲ್ಫಾ ಜಾಗದಲ್ಲಿ ನಾವು 2 QP ಬರಿಬೋದು. ಸೊ ಇದು ಆ್ಯಸ್ ಇಟ್ ಈಸ್ MP QP. ಸೊ MP QP ಕ್ಯಾನ್ಸಲ್. ಸೊ 4 ಇದೆ, ಅಂಡರ್ ರೂಟ್ 4 2, ಇದು ರೂಟ್ 2 ಆ್ಯಸ್ ಇಟ್ ಈಸ್. ಸೊ ಕ್ವಶನಲ್ಲಿ ಏನು ಕೇಳಿದ್ದಾರೆ, ರೇಷಿಯೋ ಆಫ್ ದ ಡಿ ಬ್ರೋಗ್ಲಿ ವೇವ್ಲೆಂತ್. ಸೊ ಬಂತು, ಆನ್ಸರ್ ಇಸ್ ದಿ 2√2. ಸೊ ಗೊತ್ತಾಗ್ತಿರ್ಬೋದು ನಿಮಗೆ, ಕ್ವಶನ್ಸ್ ಈಸಿ ಇದ್ದಾವೆ. ಸೊ ಲ್ಯಾಂಬ್ಡಾ ಡಿ ಬ್ರೋಗ್ಲಿ ವೇವ್ಲೆಂತ್ ಪ್ರಾಕ್ಟೀಸ್ ಮಾಡಿ ಸರಿಯಾಗಿ, ಮತ್ತು ಕ್ಯಾಲ್ಕುಲೇಷನ್ ಸ್ಪೀಡ್ ಮಾಡ್ಕೋಬೇಕು. ಸೊ ನೆಕ್ಸ್ಟ್ 2018 ಸೇಮ್ 49 ಕ್ವಶನ್ ನೋಡಿ. ಮ್ಯಾಕ್ಸಿಮಮ್ ಕೈನೆಟಿಕ್ ಎನರ್ಜಿ ಆಫ್ ಎಮಿಟೆಡ್ ಫೋಟೋ ಎಲೆಕ್ಟ್ರಾನ್ ಡಿಪೆಂಡ್ಸ್. ಸೊ ಒಂದು ನೋಟ್ ಡೌನ್ ಮಾಡ್ಕೊಳ್ಳಿ, ಒಂದು ಪಾಯಿಂಟ್. ಸೊ ಒಂದು ಪಾಯಿಂಟ್ ನೋಟ್ ಡೌನ್ ಮಾಡಿ. ಕೈನೆಟಿಕ್ ಎನರ್ಜಿ ಇಸ್ ಡೈರೆಕ್ಟ್ಲಿ ಪ್ರೊಪೋರ್ಷನಲ್ ಟು ಫ್ರೀಕ್ವೆನ್ಸಿ. ಇಟ್ ಓನ್ಲಿ ಡಿಪೆಂಡ್ಸ್ ಆನ್ ಫ್ರೀಕ್ವೆನ್ಸಿ, ಇಟ್ ಈಸ್ ಇಂಡಿಪೆಂಡೆಂಟ್ ಆಫ್ ಇಂಟೆನ್ಸಿಟಿ. ಸೊ ಇಲ್ಲಿಂದ ಈಗ ಹೇಳ್ಬೋದು ನಾವು ಫ್ರೀಕ್ವೆನ್ಸಿ ಅಂತ ಹೇಳ್ಬೋದು. ಸೊ ಫ್ರೀಕ್ವೆನ್ಸಿ ಆಫ್ ಇನ್ಸಿಡೆಂಟ್ ರೇಡಿಯೇಷನ್, ಆಪ್ಷನ್ ಬಿ ಇಸ್ ದಿ ರೈಟ್ ಆನ್ಸರ್. ಸೊ ನೆಕ್ಸ್ಟ್ 2018 ಸೇಮ್ ಕ್ವಶನ್, ಸೇಮ್ ಇಯರ್ ಸೊ ಕ್ವಶನ್ ನಂಬರ್ 41 ನೋಡಿ. ನಂಬರ್ ಆಫ್ ಫೋಟಾನ್ಸ್ ಫಾಲಿಂಗ್ ಪರ್ ಸೆಕೆಂಡ್ ಆನ್ ಅ ಕಂಪ್ಲೀಟ್ಲಿ ಡಾರ್ಕನ್ ಪ್ಲೇನ್ ಟು ಪ್ರೊಡ್ಯೂಸ್ ಅ ಫೋರ್ಸ್ ಕೊಟ್ಟಿದ್ದಾರೆ 6.62 into 10 power minus 5 Newton. ಈಸ್ ಎನ್ ನಂಬರ್ ಆಫ್ ಫೋಟಾನ್ಸ್ ಫಾಲಿಂಗ್. ಸೊ ಇದು ಕನ್ಸೆಪ್ಟ್ ನಾನು ಸಿನಾಪ್ಸಿಸ್ ವೀಡಿಯೋದಲ್ಲಿ ಕವರ್ ಮಾಡಿದ್ದೀನಿ, ಇಂಪಾರ್ಟೆಂಟ್ ಅಂತ ಹೇಳಿದ್ದೀನಿ. ಸೊ ಲ್ಯಾಂಬ್ಡಾ ವ್ಯಾಲ್ಯೂ ಕೊಟ್ಟಿದ್ದಾರೆ 5 into 10 power minus 7 ಮೀಟರ್. ದೆನ್ ಎನ್ ಈಸ್, ಸೊ ನಂಬರ್ ಆಫ್ ಫೋಟಾನ್ಸ್ ಫಾಲಿಂಗ್ ಪರ್ ಸೆಕೆಂಡ್, ಇದು ಫಾರ್ಮುಲಾ ಇದೆ, ನಾನು ಕೊಟ್ಟಿದ್ದೀನಿ ಸಿನಾಪ್ಸಿಸ್ ವೀಡಿಯೋದಲ್ಲಿ. ಸೆಕೆಂಡ್ ಫಾರ್ಮುಲಾ ನೋಡಿ, ನಂಬರ್ ಆಫ್ ಫೋಟಾನ್ಸ್ ಎಮಿಟೆಡ್ ಪರ್ ಸೆಕೆಂಡ್, N/T = P λ/hc. ಇದು ಫಾರ್ಮುಲಾ ಕವರ್ ಮಾಡಿದ್ದೀನಿ ಸಿನಾಪ್ಸಿಸ್ ವೀಡಿಯೋ, ಅದಕ್ಕೆ ನೋಡಂತ ಇದ್ದೀನಿ. ಸೊ N/T = P λ/hc, ವೇರ್ N/T ಈಸ್ ನಂಬರ್ ಆಫ್ ಫೋಟಾನ್ಸ್ ಪರ್ ಸೆಕೆಂಡ್. ಸೊ ಇಲ್ಲಿಂದ ನಾವು ಹೇಳ್ಬೋದು, ಇನ್ನೊಂದು ಫಾರ್ಮುಲಾ ಇದೆ, ವೇರ್ P ಈಸ್ ಪವರ್, λ ಈಸ್ ವೇವ್ಲೆಂತ್, H ಈಸ್ ಕಾನ್ಸ್ಟೆಂಟ್ ಇದೆ, C ಈಸ್ ಸ್ಪೀಡ್ ಆಫ್ ಲೈಟ್. ಸೊ P = FC ಅಂತ ಫಾರ್ಮುಲಾ ಇದೆ, ನಿಮಗೆ ನೆನಪಿಟ್ಕೋಬೇಕು ಇವೆಲ್ಲ ಫಾರ್ಮುಲಾಸ್. ಸೊ P ಜಾಗದಲ್ಲಿ FC ಬರೀತೀನಿ, ಬಿಕಾಸ್ ಪವರ್ ಕೊಟ್ಟಿಲ್ಲ, ಫೋರ್ಸ್ ಕೊಟ್ಟಿದ್ದಾರೆ. ಸೊ P ಜಾಗದಲ್ಲಿ FC, λ ಆ್ಯಸ್ ಇಟ್ ಈಸ್, ಇದು HC ಆ್ಯಸ್ ಇಟ್ ಈಸ್, C ಕ್ಯಾನ್ಸಲ್, ವಿ ಕ್ಯಾನ್ ಸೇ F λ/h. ಸೊ F ವ್ಯಾಲ್ಯೂ 6.62 into 10 power minus 5 divided by into λ is 5 into 10 power minus 7, H ವ್ಯಾಲ್ಯೂ 6.6 into 10 power minus 34, ಇದು ಕ್ಯಾನ್ಸಲ್ ಆಗುತ್ತೆ. ಸೊ 5 into 10 power, ಸೊ ಆಪ್ಷನ್ ನೋಡಿ 5 ಪಾಯಿಂಟ್ ಸಮಥಿಂಗ್ ಇರಬೇಕು. ಸೊ ಸೆಕೆಂಡ್ ಆಪ್ಷನ್ ಒಂದೇ ಇದೆ 5 ಅಂತ, ಸೊ ಅದೇ ಆನ್ಸರ್ ಆಗುತ್ತೆ. ಸೊ ಆಪ್ಷನ್ಸ್ ಎಲಿಮಿನೇಟ್ ಮಾಡಬೇಕು ನೀವು ಆಬ್ಜೆಕ್ಟಿವಲ್ಲಿ, ಮೇನ್ ಮೆಥಡ್. ಈಗ 5 ಬಂದಿದೆ, 5 ಇರೋದು ಆಪ್ಷನ್ ಒಂದೇ ಇದೆ. ಸೊ ಫರ್ದರ್ ಕ್ಯಾಲ್ಕುಲೇಷನ್ಸ್ ಬೇಕಾಗಿಲ್ಲ, ಟೈಮ್ ಸೇವ್ ಮಾಡಬೇಕು ನಿಮಗೆ. ಸೊ ನೆಕ್ಸ್ಟ್ ಕ್ವಶನ್ ನೋಡಿ 2019 ಕ್ವಶನ್ ನಂಬರ್ 35. ಲೈಟ್ ಆಫ್ ಸರ್ಟನ್ ಫ್ರೀಕ್ವೆನ್ಸಿ ಆ್ಯಂಡ್ intensity on photosensitive material causes photoelectric effect. If both frequency and intensity are doubled, photoelectric saturation current. ಇದು ಹೀಗೆ ನೋಟ್ ಮಾಡ್ತಿದ್ದಲ್ಲ ಪಾಯಿಂಟ್. ಕೈನೆಟಿಕ್ ಎನರ್ಜಿ ಡೈರೆಕ್ಟ್ಲಿ ಪ್ರೊಪೋರ್ಷನಲ್ ಟು ಫ್ರೀಕ್ವೆನ್ಸಿ, ಇಟ್ ಈಸ್ ಇಂಡಿಪೆಂಡೆಂಟ್ ಆಫ್ ಇಂಟೆನ್ಸಿಟಿ, ಆ್ಯಂಡ್ ಇಂಟೆನ್ಸಿಟಿ ಈಸ್ ಡೈರೆಕ್ಟ್ಲಿ ಪ್ರೊಪೋರ್ಷನಲ್ ಟು ಕರೆಂಟ್, ಫೋಟೋಎಲೆಕ್ಟ್ರಿಕ್ ಕರೆಂಟ್. ಸೊ ಇಲ್ಲಿಂದ ಹೇಳ್ಬೋದು, ಸೊ ಫ್ರೀಕ್ವೆನ್ಸಿ ಆ್ಯಂಡ್ ಇಂಟೆನ್ಸಿಟಿ ಆರ್ ಡಬಲ್, ಫೋಟೋಎಲೆಕ್ಟ್ರಿಕ್ ಸ್ಯಾಚುರೇಷನ್ ಕರೆಂಟ್ ಬೇಕು. ಸೊ ಫ್ರೀಕ್ವೆನ್ಸಿ ಇಸ್ ಇಂಡಿಪೆಂಡೆಂಟ್ ಆಫ್ ಕರೆಂಟ್, ಕರೆಂಟ್ ಇಸ್ ಇಂಡಿಪೆಂಡೆಂಟ್ ಆಫ್ ಫ್ರೀಕ್ವೆನ್ಸಿ. ಸೊ ಫ್ರೀಕ್ವೆನ್ಸಿ ಡಬಲ್ ಮಾಡಿದ್ರೆ ಫೋಟೋ ಎಲೆಕ್ಟ್ರಿಕ್ ಕರೆಂಟ್ ಏನಾಗಲ್ಲ, ಇಂಟೆನ್ಸಿಟಿ ಡಬಲ್ ಮಾಡಿದರೆ ಫೋಟೋ ಎಲೆಕ್ಟ್ರಿಕ್ ಕೂಡ ಡಬಲ್ ಆಗುತ್ತೆ. ಸೊ ಆಪ್ಷನ್ ಈಸ್ ದಿ ರೈಟ್ ಆನ್ಸರ್. ಸೊ ಇವತ್ತಿನ ವೀಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ಗೆ ಫಸ್ಟ್ ಟೈಮ್ ಬಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಟೆಲಿಗ್ರಾಮ್ ಗ್ರೂಪ್, ವಾಟ್ಸಪ್ ಗ್ರೂಪ್ ಯಾರು ಜಾಯ್ನ್ ಆಗಿಲ್ಲ ಜಾಯ್ನ್ ಆಗಿ, ಅಲ್ಲಿ ಪ್ರಾಕ್ಟೀಸ್ ಕ್ವಶನ್ಸ್ ಕೊಡ್ತೀನಿ. ಸಿ ಇನ್ ದ ನೆಕ್ಸ್ಟ್ ವಿಡಿಯೋ, ಟೇಕ್ ಕೇರ್, ಬಾಯ್.